ನಾ ಎನ್ನುವರ ಸೊಕ್ಕು ನಿಗ್ರಿಸಿ ಸುಣ್ಣದ ನೀರು ಕುಡಿಸುವ ಛಲವಂತ ಕಮಲ್ಲ. ನಿನ್ನಂತ ಸಾವಿರಾರು ಪುಂಡರನ್ನು ಇದೇ ಮಚ್ಚಿನಿಂದ ಕೊಚ್ಚಿ ಅವರ ಉಸಿರು ನಿಲ್ಲಿಸಿ ಗುರುತು ಸಿಗದ ಗೋಣಿ ಚೀಲದಲ್ಲಿ ತುಂಬಿ ಇದೇ ತುಂಗಾಭದ್ರ ಹೊಳೆಯಲ್ಲಿ ಬಿಸಾಕಿ ಬಂದ ಗಂಡುಗಲಿ ಸಿಂಹ ನಾನು. ಗಂಡುಗಲಿ ಸಿಂಹ ಏ ಬಚ್ಚ, ಇಲ್ಲಿಯವರೆಗೂ ನಿನ್ನ ಕೈಲಾಗದ ಹೇಡಿಗಳು ಉಸಿರು ನಿಲ್ಲಿಸಿ ಅವರ ಪ್ರಾಣ ತೆಗೆದು ತುಂಬಿದ ಹೊಳೆಯಲ್ಲಿ ಬೀಸಾಗಿರಬಹುದು. ಆದರೆ ನಾನು ನಂಬಿದವರಿಗೆ ಅಮೃತ ನೀಡುತ್ತೇನೆ. ನಮ್ಮದೇ ಇರುವ ನಿಮ್ಮಂತ ಪೋಖ್ರಿ ಮಕ್ಕಳ ಎದೆ ಮೇಲೆ ಕಾಲಿಟ್ಟು ಇದೇ ಹರಿತವಾದ ಕೊಡ್ಲಿಂದ ಕಡಿದು ಶಿವನ ಸನ್ನಿಧಿಗೊಳಿಸುವ ಯಾಮ ಗಂಡ. ಈ ಯಮಗಂಡನಾದರೇನು, ಚಲದಂಕ ಮಲ್ಲನಾದರೇನು, ಮೊದಲು ನೀನ್ ಯಾರೆಂದು ಅಷ್ಟೇ ಬಗಳು. ನಾನು ಈ ಸುತ್ತ ಹಳ್ಳಿಗಳಲ್ಲಿ ಪ್ರಗತಿಪರ ರೈತನೆಂದು ಹೆಸರು ಗಳಿಸಿಕೊಂಡ ಶಿವನ ಗಿರಿಯ ತಮ್ಮ ಹೆಸರು ಕಾಳಿಂಗ ಅಂತ. ಅಂದರೆ ನೀನು ನನ್ನ ತಂಗಿಯನ್ನು ಮುದ್ದಾಗಿ ಸಾಕಿ ಕತ್ತ ಇಂತಿದ್ದವಳ ಬಾವಿಗೆ ಬೆಳಕು ನೀಡಿದ ಪುಣ್ಯಯೋಗಿಯ ತಮ್ಮನೇ. ಅಂದರೆ ನೀನು ಪದ್ಮಳ ಒಡ ಹುಟ್ಟಿದ ಸಹೋದರನೇ. ಅಂದ ಹಾಗೆ ನಿನ್ನ ಹೆಸರು? ನೋಡಿ, ನನ್ನ ಹೆಸರು ಏಕಾಂಗಿ ಅಂತ. ನನ್ನ ಜೀವನದಲ್ಲಿ ನಡೆದ ಕೆಟ್ಟ ಘಟನೆಗಳನ್ನು ನೆನಪಿಸಿಕೊಂಡರೆ ಬಂಡೆಗಲ್ಲು ಸಹಿತ ಕಣ್ಣೀರು ಸುರಿಸುತ್ತೆ, ಕಣ್ಣೀರು ಸುರಿಸುತ್ತೆ. ಏಕಾಂಗಿ, ನಿನ್ನ ಸ್ಥಿತಿಯನ್ನು ಬಿಟ್ಟು ಹಾಕು. 3 ತಿಂಗಳ ಹಿಂದೆ ನಿನ್ನ ಮುದ್ದಾದ ತಂಗಿಯನ್ನು 2 ಬಿಡಾಡಿ ಕಾಮುಕ ನಾಯಿಗಳು ಹುತ್ತ ನಾಯಿಯಂತೆ ಅವಳ ಮೈ ಮೇಲೆ ಎಗರಿ ಅವಳ ಶೀಲವನ್ನು ಗಿಡಿಸಿ ನಾಯಿ ಮುಟ್ಟಿದ ಮಡಿಕೆಂತೆ ಮಾಡಿದರೆ ತಾಯಿಗಳ ನನ್ನ ಮಕ್ಕಳು. ಏನು ಹೇಳ್ತೀರ ನೀನು? ಹೇಳ್ತಿರೋದು ಸತ್ಯವೋ ಇಲ್ಲ ಅಸತ್ಯವೋ? ಏಕಾಂಗಿ, ಸುಳ್ಳು ಹೇಳಿ ನಾನು ಯಾವ ನರಕಕ್ಕೆ ಹೋಗಲಿ? ಏಕಾಂಗಿ, ನಾನು ಯಾವ ನರಕಕ್ಕೆ ಹೋಗಲಿ? ಈಗ ನಿನ್ನ ತಂಗಿ ಈ ಸಮಾಜದಲ್ಲಿ ಪಾಪದ ಪಿಂಡ ಹೊತ್ತ ಗರ್ಭವತಿ. ಸಾಕು ನಿಲ್ಲಿಸು ಕಾಳಿಂಗ, ಕೇಳಲಾರೇ ಇಂಥ ಕೆಟ್ಟ ಮಾತುಗಳನ್ನು. ಪದ್ಮ, ಪದ್ಮ, ಓಹೋ ನನ್ನ ಮುದ್ದಿನ ತಂಗಿಯೇ, ಏನಾಯಿತಮ್ಮ ನಿನ್ನ ಸ್ಥಿತಿ? ಹೇ ದೇವರೇ, ಬಡವರು ನ್ಯಾಯ ನೀತಿ ಸತ್ಯ ಧರ್ಮದಿಂದ ಬದುಕುತ್ತಿರುವ ನನ್ನ ತಂಗಿಯ ಬಾಳಲ್ಲಿ ಅದ್ಯಾವ ಮೋಸದ ಬಿರುಗಾಳಿ ಎಬ್ಬಿಸಿದೆ. ನನ್ನ ತಂಗಿಯ ಜೀವನವನ್ನೇ ಕೊನೆಯವರೆಗೂ ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿದೆಯಲ್ಲ. ನೀನು ದೇವರಲ್ಲ, ಹಣವಂತರು ಕೊಡುವ ಕಪ್ಪು ಹಣದ ಮೊರೆಗೆ ಹೋಗಿ ಸದಾ ದುಷ್ಟರಿಗೆ ಬೆಂಗಲಾಗಿ ನಿಂತಿರುವ ನೀನೊಬ್ಬ ಸ್ವಾರ್ಥದ ದೇವರು. ಕಾಳಿಂಗ, ನನ್ನ ತಂಗಿಯ ಶೀಲಗಿರಿಸಿದ ಕೀಚಕರು ಯಾರೆಂದು ನಿನಗೆ ಗೊತ್ತೇ? ಹೀಗಾಗಿ ಗರತಿ ಗಂಗಾವಳದ ಪದ್ಮಳ ಮೇಲೆ ಬಲಾತ್ಕಾರ ಮಾಡಿದ ತಾವೇ ಗಂಡರು ನನಗೆ ಗೊತ್ತಿದ್ದರೆ ಇಷ್ಟೊತ್ತಿವರಿಗೆ ಹೆಣ ಸುಡುಗಾಡು ಸೇರುತ್ತಿತ್ತು. ಹೇ ಕಾಳಿಂಗ, ನನ್ನ ತಂಗಿಯ ಶೀಲಗಿರಿಸಿ ಅವರ ಗರ್ಭಕ್ಕೆ ಗರ್ಭದ ಕಾರಣವಾದ ಕೆಟ್ಟ ಸೊಳ್ಳೆ ಮಕ್ಕಳು ಎಷ್ಟೇ ದೊಡ್ಡ ವ್ಯಕ್ತಿಗಳೇ ಆಗಿರಲಿ, ಇಲ್ಲ ಖಾಲಿ ದೊಡ್ಡ ಅಲ್ಕಟ್ ರಾಜಕಾರಣಿಗಳೇ ಇರಲಿ, ಅವರ ಎದೆಗೆ ಒದ್ದು ಅವರ ಕೆಟ್ಟ ರಕ್ತವನ್ನು ನೀರಿನಂತೆ ಗಡಗಡನೆ ಕುಡಿದು ವಿಷ ಕುಡಿಯುವ ನಂಜುಂಡನಾಗುವೆ. ಆ ಕಾಳಿಂಗ, ನನ್ನ ತಂಗಿಯ ಶೀಲಕ್ಕೆ ಕಾಮ ಎಂಬ ಕೊಳ್ಳೆ ಇಟ್ಟ ನಾ ಮರ್ದ ಯಾರೊಂದು ಪತ್ತೆ ಹಚ್ಚೋಣ. ಇಲ್ಲ ಏಕಾಂಗಿ, ಪದ್ಮ ಈಗಾಗಲೇ ಜೀವನದಲ್ಲಿ ಸಾಕಷ್ಟು ನೊಂದು ಬೆಂದು ಮನಸ್ಸಿನ ಸ್ಥಿತಿಯನ್ನು ಕಳೆದುಕೊಂಡಿದ್ದಾಳೆ. ಮೊದಲು ಕರ್ಮದ ಕೂಸು ಹೊತ್ತ ಗರತಿಗೆ ಬಂದ ಅಗ್ನಿ ಪರೀಕ್ಷೆಯನ್ನು ಸಮೋಪಾಯದಿಂದ ಕಂಡು ಹಿಡಿದು ಪದ್ಮನಿಗೆ ಯಾವ ಸಮಾಜ ಸೂಳೆ ಜಾರಣಿ ಹಾದರಗಿತ್ತಿ ಎಂದು ಕೂಗುತ್ತಿದೆ. ಇಂದಿಲ್ಲ ನಾಳೆ ಇದೇ ಸಮಾಜ ಪದ್ಮ ಸೂಳೆ ಎಲ್ಲ ಗರತಿ ಗಂಗವ ಎನ್ನುವಂತೆ ಮಾಡೋಣ. ಏನಂತೀಯ ಏಕಾಂಗಿ? ನಿನ್ನ ಮಾತು ನಿಜ ಕಾಳಿಂಗ, ಆದರೆ ಈಗ ನನ್ನ ತಂಗಿ ಕಾಪದ ಪಿಂಡ ತೀರುತ್ತೆ. ಆದರೆ ದುಡ್ಡು ಕೊಟ್ಟರೆ ದುಪ್ಪ ಬಳಿಯುವ ಈ ಮೂರ್ಖ
ಸಮಾಜದಲ್ಲಿ ನನ್ನ ಬಂಗಾರದಂತ ಅರಗಿಣಿಯನ್ನು ಯಾರು ಮದುವೆ ಆಗುತ್ತಾರೆ ಕಾಳಿಂಗ? ಏಕಾಂಗಿ, ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಹುಟ್ಟಿ ಸೇರುತ್ತಾನೆ ಅನ್ನೋದು ನಿನಗೆ ಗೊತ್ತಿಲ್ಲವೇ ಏಕಾಂಗಿ? ಕಾಳಿಂಗ, ತಿಳಿದು ತಿಳಿದು ಯಾರು ಹಾಳು ಬಾವಿಗೆ ಬೀಳುತ್ತಾರೆ ನೀನೇ ಹೇಳು. ನನ್ನ ತಂಗಿಗೆ ಅದೆಂತ ಪರಿಸ್ಥಿತಿ ಬಂತು ಅಂತೀನಿ. ಏಕಾಂಗಿ, ನಿನ್ನ ತಂಗಿಯ ಬಗ್ಗೆ ಚಿಂತಿಸಬೇಡ. ಅವಳು ತಾನಾಗೆ ಶೀಲ ಕಳೆದುಕೊಂಡ ಚಾರುಣಿ ಅಲ್ಲ. ಅವಳ ಕಣ್ಣಿಗೆ ಪೌಡರ್ ಎರಿಸಿ ಮೋಸದಿಂದ ಹೊತ್ತುಕೊಂಡು ಹೋಗಿ ಶೀಲ ಇಡಿಸಿದ್ದಾರೆ. ಅಂದ ಮೇಲೆ ಪದ್ಮ ನನ್ನ ದೃಷ್ಟಿಯಲ್ಲಿ ಸೀತ ಮಾತೆಯಷ್ಟೇ ಪವಿತ್ರಳು. ಅವಳ ಕರ್ಮದ ಕೂಸು ಹೊತ್ತವಳಿಗೆ ನಾನು ತಂದೆಯಾಗುತ್ತೇನೆ. ಇದು ನನ್ನ ಮನೆಯ ಕುಲ ದೇವತೆ ಆ ಎಲ್ಲಮ್ಮ ಸಾಕ್ಷಿ ಆಣೆಗೂ ಅವಳ ಕೋಳಿಗೆ ತಾಳಿ ಕಟ್ಟಿ ನನ್ನ ಹೆಂಡತಿಯನ್ನು ಮಾಡಿಕೊಳ್ತೇನೆ. ಇದು ನನ್ನ ಪ್ರತಿಜ್ಞೆ. ಕಾಳಿಂಗ, ಮೆಚ್ಚಿದ ನಿನ್ನ ಈ ಉದಾರವಾದ ಗುಣಕ್ಕೆ. ನಿನ್ನಂತೆ ಈ ಸಮಾಜದಲ್ಲಿ ಕಾಮುಕರ ವಕ್ರ ದೃಷ್ಟಿಗೆ ಸಿಲುಕಿ ಗರತಿತನದ ಪವಿತ್ರತೆಯನ್ನು ಕಳೆದುಕೊಂಡ ಶ್ರೀ ನಾರಿಯರಿಗೆ, ತಾಳಿ ಕಟ್ಟು ಕೆಟ್ಟ ಹೆಣ್ಣುಗಳಿಗೆ ಬಾಳು ನೀಡಿದರೆ ಈ ಭಾರತ ಮಾತೆಯ ನೆಲದಲ್ಲಿ ಸ್ಥಾನಮಾನ ಸಿಗುತ್ತದೆ. ನಡೆ ಕಾಳಿಂಗ, ಮೊದಲು ನನ್ನ ತಂಗಿಯನ್ನು ಭೇಟಿಯಾಗೋಣ. ನಡೆ ಏಕಾಂಗಿ. ನನ್ನ ಪದ್ಮನನ್ನು ಮೋಸದಿಂದ ಹೊತ್ತುಕೊಂಡು ಹೋಗಿ ಶೀಲಗಡಿಸಿ ಚಾರಣ ಪಟ್ಟಿ ಕಟ್ಟಿದ ತಾಯಿಗಂಡ ನನ್ನ ಮಕ್ಕಳನ್ನು ಹುಡುಕಿ ಬೇಟೆಯಾಡೋಣ. ನಡೆ ಏಕಾಂಗಿ, ನಡೆ. ಕರ್ಮದ ಕೂಸು ಹೊತ್ತ ಗರತಿಗೆ ನ್ಯಾಯ ಸಿಗಬೇಕಾದರೆ ನ್ಯಾಯ ಕೊಡಿಸೋಣ. ನಡೆ. ಬಾ.